ನಮಸ್ಕಾರ, ಏಡಿಶುಟಲ್ ವಾರ್ತೆಗೆ ಸ್ವಾಗತ. ವಾರ್ತೆಗಳ ವಿವರ. ತುಮಕೂರು ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷೆ ಲತಾ ರವಿಕುಮಾರ್ ಅಧ್ಯಕ್ಷತೆಯಲ್ಲಿ ಪ್ರಗತಿ ಪರಿಶೀಲನಾ ಸಭೆ ನಡೆಯಿತು. ತುಮಕೂರು ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷೆ ಲತಾ ರವಿಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ಪ್ರಗತಿ ಪರಿಶೀಲನಾ ಸಭೆ ನಡೆಯಿತು. ಜಿಲ್ಲೆಯಲ್ಲಿ ಸಕಾಲದಲ್ಲಿ ಮಳೆ ಆಗದ ಕಾರಣ ಸರ್ಕಾರವು ಜಿಲ್ಲೆಯ 10 ತಾಲೂಕನ ಬರ ಪೀಡಿತ ಪ್ರದೇಶವೆಂದು ಘೋಷಿಸಿದ್ದು, ಈ ಹಿನ್ನೆಲೆಯಲ್ಲಿ ಕೇಂದ್ರ ಅಧ್ಯಯನ ತಂಡವು ಜಿಲ್ಲೆಯ 3 ತಾಲೂಕುಗಳಿಗೆ ಆಗಮಿಸಿ ಪರಿಶೀಲನೆ ನಡೆಸಲಿದೆ. ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕ ಜಯಸ್ವಾಮಿರವರು ಸಭೆಯಲ್ಲಿ ಮಾಹಿತಿ ನೀಡುತ್ತಾ, ಕೇಂದ್ರ ಅಧ್ಯಯನ ತಂಡವು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗಳಲ್ಲಿ ಪ್ರವಾಸ ಮುಗಿಸಿ ಭಾನುವಾರ ಗೌರಿಬಿದನೂರು ಮೂಲಕ ಕೊರಟಗೆರೆ ತಾಲೂಕಿಗೆ ಆಗಮಿಸಲಿದೆ ಎಂದರು. ಕೊರಟಗೆರೆ, ಮಾದಿಗಿರಿ, ಪಾವಗಡ ಈ 3 ತಾಲೂಕುಗಳಲ್ಲಿ ಕೇಂದ್ರ ಅಧ್ಯಯನ ತಂಡವು ಸಂಚರಿಸಿ ಬೆಳೆಹಾನಿ, ಮೇವಿನ ಲಭ್ಯತೆ ಬಗ್ಗೆ ಪರಿಶೀಲನೆ ನಡೆಸುವರು. ಕೊರಟಗೆರೆ ತಾಲೂಕಿನ ರಾಯವಾರಕ್ಕೆ ಆಗಮಿಸುವ ತಂಡವು ಅಲ್ಲಿಂದ ಮಧುಗಿರಿ ತಾಲೂಕು ಪಾವಗಡ ತಾಲೂಕಿನ ದೋಮುತಪುರೆ, ವೆಂಕಟಾಪುರಗಳಿಗೂ ಭೇಟಿ ನೀಡಲಿದೆ. ಇದಲ್ಲದೆ ಪಾವಗಡ ನಗರದಲ್ಲಿ ನೀರು ಸರಬರಾಜು ಆಗುವುದನ್ನು ಪರಿಶೀಲನೆ ನಡೆಸುವರೆಂದು ಹೇಳಿದರು. ಜಿಲ್ಲೆಯಲ್ಲಿ 1,93,000 ಹೆಕ್ಟೇರ್ ಪ್ರದೇಶಗಳಷ್ಟು ಬೆಳೆ ಹಾನಿಯಾಗಿದ್ದು, ಇದರಿಂದಾಗಿ 123 ಕೋಟಿ ರೂಪಾಯಿ ನಷ್ಟ ಉಂಟಾಗಿದೆ ಎಂದು ಜಿಲ್ಲಾ ಪಂಚಾಯಿತಿ ಸಿಇಒ ಅನೀಸ್ ಕಣ್ಮಣಿ ಜಾಯ್ ರವರು ಸಭೆಗೆ ತಿಳಿಸಿದರು. ನಮ್ಮಲ್ಲಿ ಇಷ್ಟು ಕಡೆ ಗ್ರಾಮ ಪಂಚಾಯತ್ಗಳಲ್ಲಿ ಕೊಟ್ಟಿದ್ದು ಅಂತ ಹಾಕೊಂಡು ನೀವು ಸರ್ಟಿಫೈ ಮಾಡಿ ಕೊಡಬೇಕು ಅರ್ಥ ಆಯ್ತಾ? ಇಒಗಳು ಓಕೆ, ಅದೊಂದು ಹಾಕಿ. ಇನ್ನೊಂದು ಮೇಡಮ್, ಈ ಕೆಲವು ಕಡೆ ಮಾಹಿತಿ ಸಿಗ್ತಾ ಇಲ್ಲ, ಅದಕ್ಕೆ ಈಗ ತಂದಿದ್ದೆ ಸರ್ಕಾರದ ಒಂದು ಹೊಸ ಕಾರ್ಯಕ್ರಮ ಇದ್ದಾರೆ, ನಾವು ಈಗ ಕೂಡ ಫ್ಲೆಕ್ಸ್ ಕೂಡ ಒಂದಿದ್ದು ಮಾಡಿದ್ದು ಗ್ರಾಮ ಪಂಚಾಯತ್ಗಳಿಂದ ಮಾಹಿತಿ ಕೊಡೋ ತರ. ಈಗ ಕ್ರಾಪ್ ಸರ್ವೆ ಮೊನ್ನೆ ಆಗಿದ್ದು, ಈಗ ಎಲ್ಲಾ ಕಡೆ ಕೆಲವು ಕಡೆ ಏನಾಗಿರುತ್ತೆ, ಕ್ರಾಪ್ ಸರ್ವೆ ಮುಗಿದ ಮೇಲೆ ಒಬ್ಜೆಕ್ಷನ್ ಫಾರ್ವರ್ಡ್ ಮಾಡ್ತದೆ, ಫಾರ್ಮರ್ಸ್ ಗೆ ಗೊತ್ತಾಗಲ್ಲ. ಈಗ ನಾವು ಎಲ್ಲ ಗ್ರಾಮ ಪಂಚಾಯತ್ ಅಲ್ಲಿ ನಾವು ಏನ್ ಕ್ರಾಪ್ ಸರ್ವೆ ಅಲ್ಲಿ ಫ್ಲೆಕ್ಸ್ ಹಾಕಿದ್ರು, ಅದು ಎಲ್ಲ ಕಡೆಯಿಂದ ಗ್ರಾಮ ಪಂಚಾಯತ್ಗಳಿಗೆ ಹಾಕಿ ಎನಿಥಿಂಗ್ ನಮ್ಮ ಲೆವೆಲ್ ಅಲ್ಲಿ ಏನೋ ಫಾರ್ವರ್ಡ್ ಮಾಡಿದ್ರೆ ಯು ಬಿಲ್ ಟು ಮೈ ಹೋಗಿ ನಮ್ಮ ಕಡೆಯಿಂದ ಕೂಡ ಜಿಲ್ಲಾ ಪಂಚಾಯಿತಿ ಉಪಾಧ್ಯಕ್ಷೆ ಶಾರದಾ ನರಸಿಂಹಮೂರ್ತಿ, ಸ್ಥಾಯಿ ಸಮಿತಿ ಅಧ್ಯಕ್ಷರುಗಳಾದ ಡಾ ನವ್ಯಬಾಬು, ಅಕ್ಕಮಹಾದೇವಿರವರು ವಿವಿಧ ಇಲಾಖೆಗಳ ಬಗ್ಗೆ ಅಧಿಕಾರಿಗಳಿಂದ ಮಾಹಿತಿ ಪಡೆದುಕೊಂಡರು. ಸಾರ್ವಜನಿಕರಲ್ಲಿ ಓದುವಿನ ಬಗ್ಗೆ ಅರಿವು ಮೂಡಿಸಲು ರಾಷ್ಟೀಯ ಗ್ರಂಥಾಲಯ ಸಪ್ತಾಹದ ಅಂಗವಾಗಿ ತುಮಕೂರು ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳು ಜಾಥಾ ನಡೆಸಿದರು. ರಾಷ್ಟೀಯ ಗ್ರಂಥಾಲಯ ಸಪ್ತಾಹ ಅಂಗವಾಗಿ ತುಮಕೂರು ವಿಶ್ವವಿದ್ಯಾನಿಲಯದ ವಿದ್ಯಾರ್ಥಿಗಳು ಜಾಥಾ ನಡೆಸುವ ಮೂಲಕ ಓದಿನ ಬಗ್ಗೆ ಅರಿವು ಮೂಡಿಸಿದರು. ತುಮಕೂರು ವಿಶ್ವವಿದ್ಯಾನಿಲಯದ 100 ವಿದ್ಯಾರ್ಥಿಗಳು ಗ್ರಂಥಾಲಯ ಮಾಹಿತಿ ಮತ್ತು ವಿಜ್ಞಾನದ ಬಗ್ಗೆ ಸಾರ್ವಜನಿಕರಲ್ಲಿ ಅರಿವು ಮೂಡಿಸಲು ಭಿತ್ತಿಪತ್ರಗಳನ್ನು ಹಿಡಿದು ನಗರದಲ್ಲಿ ಜಾಥಾ ನಡೆಸಿದರು. ಗ್ರಂಥಾಲಯ ಗ್ರಂಥಗಳ ಬಗ್ಗೆ ಉಪಯೋಗ ಮಾಡಿಕೊಳ್ಳಬೇಕೆಂದು ಸಾರ್ವಜನಿಕರಿಗೆ ಮಾಹಿತಿ ನೀಡಲು ಈ ಜಾಥಾ ನಡೆಸಲಾಗಿದೆ ಎಂದು ಉಪನ್ಯಾಸಕರು ಹೇಳಿದ್ದಾರೆ. ತುಮಕೂರು ವಿವಿಯ ಉಪನ್ಯಾಸಕರುಗಳಾದ ಸಂಪತ್ ಕುಮಾರ್, ರೂಪೇಶ್, ಡಾ ಕೇಶವ್, ಸಿದ್ದೇಶ್, ರಾಜನಾಯಕ್, ಡಾ ರವಿ ಮತ್ತಿತರರು ಜಾಥಾದಲ್ಲಿ ಪಾಲ್ಗೊಂಡಿದ್ದರು. ಭೂಮಿ ಮತ್ತು ವಸತಿ ಸಮಸ್ಯೆಯನ್ನು ಬಗೆಹರಿಸಬೇಕೆಂದು ಆಗ್ರಹಿಸಿ ತುಮಕೂರಿನ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿಯವರು ಸಾಂಕೇತಿಕ ಪ್ರತಿಭಟನೆ ನಡೆಸಿದರು. ಭೂಮಿ ಮತ್ತು ವಸತಿ ಹಕ್ಕು ವಂಚಿತ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ. ತುಮಕೂರು ಜಿಲ್ಲೆಯಲ್ಲಿ ಭೂಮಿ ಮತ್ತು ವಸತಿ ಸಮಸ್ಯೆಯನ್ನು ಬಗೆಹರಿಸಬೇಕೆಂದು ಒತ್ತಾಯಿಸಿ ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿಯವರು ಜಿಲ್ಲಾಧಿಕಾರಿಗಳ ಕಚೇರಿ ಪ್ರತಿಭಟನಾ ಧರಣಿ ನಡೆಸಿದರು. ಜಿಲ್ಲಾಡಳಿತವು ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಆಗ್ರಹಿಸಿ ಸಮಿತಿಯ ಮುಖಂಡರುಗಳಾದ ದೊರೆರಾಜ್, ಯತಿರಾಜ್, ಟಿಪಟೂರು ಕೃಷ್ಣ ಸೇರಿದಂತೆ ಹಲವಾರು ಪ್ರಮುಖರು ಪ್ರತಿಭಟನಾ ಧರಣಿ ನಡೆಸಿ ಕೂಡಲೇ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಜಿಲ್ಲಾಡಳಿತಕ್ಕೆ ಒತ್ತಾಯಿಸಿದರು. ಸರ್ಕಾರ ಆದೇಶಗಳ ಮತ್ತು ಉನ್ನತ ಮಟ್ಟದ ಸಮಿತಿ ತೀರ್ಮಾನಗಳನ್ನು ಜಾರಿಗೊಳಿಸುವಲ್ಲಿ ಜಿಲ್ಲಾಡಳಿತ ವಿಫಲವಾಗಿದೆ ಎಂದು ದೊರೆರಾಜ್ ಆರೋಪಿಸಿದರು. ಜಿಲ್ಲಾಡಳಿತವು ಮನವಿಯನ್ನು ಪುರಸ್ಕರಿಸಿ ಬೇಡಿಕೆ ಈಡೇರಿಸಬೇಕೆಂದು, ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಹೋರಾಟವನ್ನು ತೀವ್ರಗೊಳಿಸಲಾಗುವುದೆಂದು ಎಚ್ಚರಿಸಿದರು. ಕರ್ನಾಟಕ ರಾಜ್ಯದಲ್ಲಿ ಭೂಹೀನರು ಮತ್ತು ಭೂಮಿ ಹಕ್ಕಿಗಾಗಿ ಹೋರಾಟ ಮಾಡುವಂತಹವರು
ಇದುವರೆಗೂ ಬಗರುಕುಂ ಸಾಗುವಳಿ ಮಾಡ್ಕೊಂಬಂದು ಸರ್ಕಾರಿ ಜಮೀನಿನಲ್ಲಿ ಅದರ ಒಂದು ಮಂಜೂರಾತಿಗಾಗಿ ಹೋರಾಟ ಮಾಡ್ಕೊಂಡು ಬರ್ತಾ ಇರೋಂಥ ಜನಗಳ ಬಗ್ಗೆ ಉನ್ನತ ಮಟ್ಟದ ಸಮಿತಿಯನ್ನು ಈಗಾಗಲೇ ರಾಜ್ಯ ಮಟ್ಟದಲ್ಲಿ ಮಾಡಿದ್ದಾರೆ. ಆ ಉನ್ನತ ಮಟ್ಟದ ಸಮಿತಿಯವರು ಕೊಟ್ಟಂಥ ನಿರ್ದೇಶನಗಳನ್ನು ಜಿಲ್ಲೆ ಮತ್ತು ತಾಲೂಕು ಹಂತದಲ್ಲಿ ಇರತಕ್ಕಂಥ ಅಧಿಕಾರಿಗಳು ಜಾರಿಗೆ ತರ್ತಾ ಇಲ್ಲ. ಕೂಡಲೇ ಇದು ಜಾರಿಗೆ ತರಬೇಕು. ಯಾಕೆ ಅಂತಂದರೆ ಭೂಮಿಯನ್ನು ಸಾಗುವಳಿ ಮಾಡ್ಕೊಂಬರ್ತಾ ಇರೋವಂಥ ಭಾಳ ಜನ ದುರ್ಬಲ ವರ್ಗದವರು ಮತ್ತು ಭಾಳ ಭೂಹೀನ ದಲಿತರು ಇದ್ದಾರಲ್ಲ, ಅವರು ಈ ಭೂಮಿಯ ಹಕ್ಕಿಗಾಗಿ ಹೋರಾಟ ಮಾಡುವಂಥ ಸಂದರ್ಭಗಳಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಮೇಲ್ವರ್ಗದ ಬಲಿಷ್ಠರ ಭೂಮಾಲೀಕರ ದೌರ್ಜನ್ಯಗಳಿಗೆ ಒಳಗಾಗ್ತಾ ಇದ್ದಾರೆ. ಅದು ಭಾಳ ಆಘಾತಕಾರಿಯಾದಂಥ ಅಂಶ. ಭೂಮಿಯನ್ನು ಅವರಿಂದ ಕಿತ್ಕೊಳ್ತಾ ಇದೆ ಸರ್ಕಾರ, ಅವರಿಗೆ ಭೂಮಿಯನ್ನು ಮಂಜೂರು ಮಾಡ್ತಾ ಇಲ್ಲ. ಭೂಮಿಯನ್ನು ಕಿತ್ಕೊಳ್ಳುವಂಥ ಭೂಮಾಲೀಕರ ಜೊತೆ ಸ್ಥಳೀಯ ಅಧಿಕಾರಿಗಳೆಲ್ಲ ಶಾಮೀಲಾಗಿ ಬಡವರಿಗೆ ಭೂಮಿ ಸಿಗದಂಥ ಪರಿಸ್ಥಿತಿ ನಿರ್ಮಾಣ ಮಾಡಿದೆ. ಹಾಗಾಗಿ ಉನ್ನತ ಮಟ್ಟದ ಸಮಿತಿ ಏನು ನಿರ್ದೇಶನಗಳನ್ನು ಕೊಟ್ಟಿದೆ, ಈಗಾಗಲೇ ಅರ್ಜಿ ಹಾಕ್ಕೊಂಡಿರೋವಂತಹ ಭೂಹೀನರು ಮತ್ತು ಸಾಗುವಳಿ ಮಾಡುತ್ತಾ ಇರೋವಂಥ ಈ ಬಗರುಕುಂ ಸಾಗುವಳಿ ಮಾಡ್ತಂಥ ರೈತರು ಅವ್ರಿಗೆಲ್ಲರೂ ಕೂಡ ಜಮೀನನ್ನು ಮಂಜೂರು ಮಾಡುವಂಥ ಪ್ರಕ್ರಿಯೆಯನ್ನು ಚುರುಕುಗೊಳಿಸಬೇಕು. ತಾಲೂಕು ಜಿಲ್ಲಾ ಮಟ್ಟದಲ್ಲಿ ಮಾಡದೇ ಇದ್ದರೆ ಅದರ ಜವಾಬ್ದಾರಿಯನ್ನು ಆಯಾ ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಫಿಕ್ಸ್ ಮಾಡಿ ಕ್ರಮ ತಗೊಳ್ಳುವಂಥ ವ್ಯವಸ್ಥೆ ಆಗಿ ಕೂಡಲೇ ಇದು ಬಡವರಿಗೆ ಭೂಮಿ ಸಿಕ್ಕುವಂಥ ವ್ಯವಸ್ಥೆಯನ್ನು ನಿರ್ಮಾಣ ಮಾಡಬೇಕು ಅಂತ ಒತ್ತಾಯ. ಕೊರಟಗೆರೆ ತಾಲೂಕು ವಟಗೆರೆಯಲ್ಲಿ ಇದೇ ತಿಂಗಳ 19ರಂದು ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು ಭಕ್ತರ ಸಮೂಹದಲ್ಲಿ ದೇವಾಲಯಗಳ ರಜ್ಜು ಗೋಪುರವನ್ನು ಲೋಕಾರ್ಪಣೆ ಮಾಡಲಿದ್ದಾರೆ. ಕೊರಟಗೆರೆ ತಾಲೂಕು ವಟಗೆರೆಯಲ್ಲಿ 2.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ವೀರನಾಗಮ್ಮ ದೇವಾಲಯದಲ್ಲಿ ನೂತನವಾಗಿ ನಿರ್ಮಾಣವಾಗುತ್ತಿರುವ ರಜ್ಜು ಗೋಪುರ, ತಾಯಿ ಮುದ್ದಮ್ಮ ಮತ್ತು ಸಿದ್ದರಾಮೇಶ್ವರ ಸ್ವಾಮಿ ದೇವಾಲಯಗಳನ್ನ ಇದೇ ತಿಂಗಳ 19ರಂದು ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳು ಸಾವಿರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ಲೋಕಾರ್ಪಣೆ ಮಾಡುವರು. ಈ ವಿಷಯವನ್ನು ಕುಚ್ಚಿಟಿಕರ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಡಾ ಹನುಮಂತನಾಥ ಮಹಾಸ್ವಾಮಿಗಳು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ, ಉಪಮುಖ್ಯಮಂತ್ರಿ ಡಾ ಜಿ ಪರಮೇಶ್ವರ್ ಅವರು ಭಕ್ತರ ಸಮ್ಮುಖದಲ್ಲಿ ಲೋಕಾರ್ಪಣೆ ಮಾಡುವರು. 800 ವರ್ಷಗಳ ಇತಿಹಾಸವಿರುವ ವಟಗಿರಿ ಗ್ರಾಮದಲ್ಲಿ ನೆಲೆಸಿರುವ ಕೊಂಚಿಟಿಗ ಸಮುದಾಯದ 33 ವಂಶಸ್ಥರ ಆರಾಧ್ಯ ದೈವ ವೀರನಾಗಮ್ಮ ದೇವಾಲಯಕ್ಕೆ ಭಕ್ತಾದಿಗಳ ಕಾಣಿಕೆಯಿಂದ ದೇವಾಲಯ ಮತ್ತು ರಜ್ಜು ಗೋಪುರ ನಿರ್ಮಾಣ ಮಾಡಲಾಗಿದೆ ಎಂದು ಸ್ವಾಮೀಜಿ ತಿಳಿಸಿದರು. ವೀರನಾಗಮ್ಮ ದೇವಾಲಯದ ಆವರಣದಲ್ಲಿ ಶಿಲಾವಸ್ತಿಯಲ್ಲಿದ್ದ ತಾಯಿ ಮುದ್ದಮ್ಮ ಮತ್ತು ಸಿದ್ದರಾಮೇಶ್ವರ ಸ್ವಾಮಿ ದೇವಾಲಯಗಳನ್ನು ನೂತನವಾಗಿ ನಿರ್ಮಿಸಲಾಗಿದ್ದು, ಈ ದೇವಾಲಯವನ್ನು ಬಾನಹಳ್ಳಿಯ ನಂಜಾವಧೂತ ಸ್ವಾಮಿಗಳು, ಹೊಸದುರ್ಗದ ಡಾ ಶಾಂತಿವೀರ ಮಹಾಸ್ವಾಮೀಜಿ ಮತ್ತಿತರರು ಲೋಕಾರ್ಪಣೆ ಮಾಡುವರೆಂದು ತಿಳಿಸಿದರು. ಮುಜರಾಯಿ ಸಚಿವ ರಾಜಶೇಖರ್ ಬಸವರಾಜ್ ಪಾಟೀಲ್ ದೇವಾಲಯದ ಪ್ರಾಂಗಣ ಉದ್ಘಾಟಿಸುವವರು. ಸಂಸದ ಎಸ್ಪಿ ಮುದ್ದನ್ಮೇಗೌಡ, ರಾಜ್ಯಸಭಾ ಸದಸ್ಯ ರಾಜಶೇಖರ್, ಮಾಜಿ ಸಚಿವ ಟಿಬಿ ಜಯಚಂದ್ರ, ಶಾಸಕ ಎಂವಿ ವೀರಭದ್ರಯ್ಯ, ಬಿ ಸತ್ಯನಾರಾಯಣ್ ಸೇರಿದಂತೆ ಅಧಿಕಾರಿಗಳು ಪಾಲ್ಗೊಳ್ಳುವರು. ದೇವಸ್ಥಾನಕ್ಕೆ ಒಕ್ಕಲಿದ್ದಾರೆ, ದಾನವನ್ನು ಮಾಡಿದ್ದಾರೆ ಮತ್ತೆ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಇದರ ಇತಿಹಾಸವನ್ನು ತಗೊಂಡು ಬಂದಾಗ ಇದು ಕಟ್ಟೆಮನೆ, ಮಡಕ್ಷಿರ ತಾಲೂಕು ತಮಡಿಹಳ್ಳಿಯಲ್ಲಿ ಒಂದು ಕಟ್ಟೆಮನೆ ಅಂತ ಬರ್ತದೆ. ಅದಕ್ಕೆ ಗುರುಮನೆ ಚಳ್ಳಕೆರೆ ತಾಲೂಕು ಸಿರವಾಳ ಸಿದ್ದರಾಮೇಶ್ವರ ಅಂತೇಳಿ ಓಬಳಾಪುರ ಗ್ರಾಮದಲ್ಲಿ ಗುರುಮನೆ ಅಂತೇಳಿ ಕರಿತೀವಿ. ಇದಕ್ಕೆ ಸಂಬಂಧಪಟ್ಟಾಗೆ 33 ಬಂಡೆಗಳು, ಇವತ್ತೆಲ್ಲ ಕುಲಗಳಿಗೂ ಒಂದು ಬಂಡಿ ಇದ್ದಾಗೆ ಈ ಕುಲಕ್ಕೊಂದು 33 ಬಂಡೆಗಳಿದೆ. ಬಹುಶಃ ಬೇರೆ ಬೇರೆ ಹಳ್ಳಿಗಳಲ್ಲಿ ಬೇರೆ ಬೇರೆ ಪ್ರಾಂತ್ಯಗಳಲ್ಲಿದೆ. ನಾವು ಪ್ರತಿ 10 ವರ್ಷಕ್ಕೆ 7 ವರ್ಷಕ್ಕೆ ಯಾವಾಗಾದ್ರೂ ಜಲ್ದಿ ಅಂತ ದೊಡ್ಡ ದೇವರು ಅಂತ ಮಾಡ್ತೀವಿ. ಈ ಹಳ್ಳದಲ್ಲಿ ಹೋಗಿ ಅದನ್ನು ಗುಂಡಿ ತೋಡಿ ಅದ್ರಲ್ಲಿ ಬರುವಂಥ ನೀರಲ್ಲಿ ಒಂದು ದೇವರ ವಿಗ್ರಹವನ್ನೆಲ್ಲ ಶುಚಿತ್ವ ಮಾಡಿ ಪೂಜೆ ಪುನಸ್ಕಾರಗಳು ಮಾಡಿ 101 ವೀಳ್ಯವನ್ನು ಎಲ್ಲ ಏನಿವತ್ತು ಎಲ್ಲ ಜನಾಂಗ ಅಂತ ಜಾತಿಗಳಿದ್ದಾವೆ, ಎಲ್ಲ ಜನಾಂಗದವರು, ಶೆಟ್ರು, ಬಡವಾಡ್ರು, ಅಡುಗೆ ಭಟ್ರು, ಕಂಬಳಿ ಹಾಸರು, ಕೊರಂಬರು, ಎಲ್ಲರಿಗೂ ಒಂದೊಂದು ವೀಳ್ಯವನ್ನು ಕೊಡುವಂಥದ್ದು ಈ ಸಮುದಾಯದ ಒಂದು ಸಂಪ್ರದಾಯ ಇದೆ. ಹೀಗಾಗಿ ತುಂಬ ವರ್ಷಗಳಿಂದ ದೊಡ್ಡದೇವರಾಗಿರಲಿಲ್ಲ, ಇವತ್ತು ದಾನಿಗಳು ಮತ್ತು ಸದ್ಭಕ್ತರ ಸಹಕಾರದಿಂದ ಮತ್ತು ನಮ್ಮೆಲ್ಲ ಟ್ರಸ್ಟಿನ ಪದಾಧಿಕಾರಿಗಳ ಅಧ್ಯಕ್ಷರು ಮತ್ತು ನಮ್ಮ ಪಟ್ಟದ ಪೂಜಾರ ಅವಿರತ ಒಂದು ಪರಿಶ್ರಮದಿಂದ ಸುಮಾರು 2.5 ಕೋಟಿ ರೂಪಾಯಿ ವೆಚ್ಚದ ಕಾಮಗಾರಿ ಇವತ್ತು ನೀವೆಲ್ಲ ನೋಡಿದಾಗೆ ಒಂದು ರಾಜಗೋಪುರ ಇರ್ಬೋದು ಮತ್ತು ಎರಡು ತಾಯಿ ಮುದ್ದಮ್ಮ ಮತ್ತು ಸಿರವಾಳ ಸಿದ್ದರಾಮೇಶ್ವರ ದೇವರ ಶಿಲಾಮೂರ್ತಿ ಪ್ರತಿಷ್ಠಾಪನೆ, ಪ್ರಾಂಗಣ, ಇನ್ನು ಅನೇಕ ಧಾರ್ಮಿಕವಾದಂಥ ಕಾರ್ಯಗಳನ್ನು 18-19 ಎರಡು ದಿನಗಳ ಕಾಲ ಬಹಳ ಅರ್ಥಪೂರ್ಣವಾಗಿ ಆಚರಿಸ. ಕೌಶಲ್ಯಾಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷ ಮುರಳೀಧರ ಹಲಪ, ವೀರನಾಗಮ್ಮ ದೇವಾಲಯದ ಟ್ರಸ್ಟ್ ಅಧ್ಯಕ್ಷ ಎಂಎನ್ ನಾಗಭೂಷಣ್, ಟ್ರಸ್ಟ್ಗಳಾದ ವಿಸಿ ಕಾಂತಯ್ಯ, ವೀರಕಾಂತಯ್ಯ, ರಾಮಣ್ಣ, ರಾಜಣ್ಣ, ನಾಗರಾಜ್ ಮತ್ತಿತರರು ಪಾಲ್ಗೊಂಡಿದ್ದರು. ರೈತರಿಗೆ ಸಾಗುವಳಿ ಪತ್ರ ನೀಡುವಲ್ಲಿ ನಿರ್ಲಕ್ಷ್ಯ ವಹಿಸಿದ್ದ ಕುಣಿಗಲ್ ತಹಸೀಲ್ದಾರ್ಗೆ ಜೆಡಿಎಸ್ ಮುಖಂಡ ಜಗದೀಶ್ ನೇತೃತ್ವದಲ್ಲಿ ರೈತರು ಗೌರವ ನಡೆಸಿದರು.
ರೈತರಿಗೆ ಸಾಗುವಳಿ ಚೀಟಿ ನೀಡಬೇಕೆಂದು ಆಗ್ರಹಿಸಿ ಕುಣಿಗಲ್ನಲ್ಲಿ ಜೆಡಿಎಸ್ ಮುಖಂಡ ಜಗದೀಶ್ ನೇತೃತ್ವದಲ್ಲಿ ತಹಸೀಲ್ದಾರ್ ಕಚೇರಿಗೆ ಮುತ್ತಿಗೆ ಹಾಕಿ ತಹಸೀಲ್ದಾರ್ಗೆ ಗೌರವ ಮಾಡಿ ಪ್ರತಿಭಟಿಸಿದರು. ತಹಸೀಲ್ದಾರ್ ಅವರು ಪ್ರಭಾವಿ ರಾಜಕಾರಣಿಗಳ ಒತ್ತಡಕ್ಕೆ ಮಣಿದು 130 ರೈತರಿಗೆ ಸಾಗುವಳಿ ಪತ್ರ ವಿತರಣೆ ಮಾಡುವಲ್ಲಿ ನಿರ್ಲಕ್ಷ್ಯ ವಹಿಸಿದ್ದಾರೆಂದು ಆರೋಪಿಸಿ ರೈತರು ತಾಲೂಕು ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟಿಸಿದರು. ತಾಲೂಕಿನ ಮಾದಪ್ಪನಹಳ್ಳಿ ನಾಯಕನಹಳ್ಳಿ ಗ್ರಾಮದ ರೈತರು ಜೆಡಿಎಸ್ ಮುಖಂಡ ಜಗದೀಶ್ ನೇತೃತ್ವದಲ್ಲಿ ತಹಸೀಲ್ದಾರ್ಗೆ ಗೌರವ ಮಾಡಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಜಗದೀಶ್ ರವರು ತಹಸೀಲ್ದಾರ್ ಜೊತೆಗೆ ವಾಗ್ವಾದ ನಡೆಸಿದರು. ರೈತರಿಗೆ ಯಾವುದೇ ರೀತಿಯ ಅನ್ಯಾಯವಾಗುವುದಿಲ್ಲ, ಕೆಲವು ತಕರಾರು ಇದ್ದು ಅದನ್ನು ಸರಿಪಡಿಸಿ ಇನ್ನೆರಡು ದಿನಗಳಲ್ಲಿ ರೈತರಿಗೆ ಸಾಗುವಳಿ ಪತ್ರ ನೀಡುತ್ತೇನೆ ಎಂದು ತಹಸೀಲ್ದಾರ್ ಭರವಸೆ ನೀಡಿದರು. ಇನ್ನೆರಡು ದಿನಗಳಲ್ಲಿ ಸಾಗುವಳಿ ಪತ್ರ ನೀಡಿದ್ದಾರೆಂದು ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆ ನಡೆಸುವುದಾಗಿ ರೈತ ಮುಖಂಡರು ಎಚ್ಚರಿಸಿದ್ದಾರೆ. ಬಂಡೆ ಇರೋದು ಇದಕ್ಕೆ ರಾಜಕೀಯವಾಗಿ ಬಣ್ಣ ಕಟ್ಟಿದ್ದಾರೆ. ಪಾಪ ನಮ್ಮ ರಾಜಕಾರಣಿಗಳು ಕೆಲವು ಮುಖಂಡರುಗಳು ಇದಕ್ಕೆ ಅವರೇ ಪಾಪ ಸಂಥಿಂಗ್ ಮಾಡಿದ್ರೆ ಗೊತ್ತಿಲ್ಲ. ಈ ತಾಲೂಕಿಗೆ ವಿಶೇಷವಾಗಿ ನ್ಯಾಯ ಕೊಡಿಸಬೇಕು ಅಂದ್ಬಿಟ್ಟು ವಿಶೇಷ ಕಾರ್ಯಕ್ರಮಗಳು ಮಾಡುವಂತಾರೆ. ಯಾಕೆ ಮಾದಪ್ಪನಹಳ್ಳಿ ನಾಲ್ಕು ರೈತರು ಅನ್ಯಾಯ ಅಂತ ಗೊತ್ತಾಗ್ಲಿಲ್ವ ಸರ್? ಯಾಕೆ ಸರ್ ಎಂಎಲ್ಎಗೆ ಎಂಪಿಗೆ ಗೊತ್ತಿಲ್ಲವ ಸರ್? ಎಂಎಲ್ಎಗೆ ಎಂಪಿಗೆ ಗೊತ್ತಿಲ್ಲವ ಸರ್? ತಕರಾರು ಯಾವಾಗ ಕೊಡಬೇಕು ಅಂತ ಸ್ತ್ರೀಕರಣ ಮಾಡಕ ತಕರಾರು ಕೊಡಬೇಕು ಅಂತ ಗೊತ್ತಾಗ್ಲಿಲ್ವ ಸರ್? ಪ್ರತಿಭಟನೆಯಲ್ಲಿ ಶಂಕರ್, ಚಂದ್ರಣ್ಣ, ಮುದ್ದೂರು ಸುರೇಶ್, ತರೀಕೆರೆ ಪ್ರಕಾಶ್, ಸಲ್ಮಾನ್, ಯಡಿಯೂರು ದೀಪು, ಚಂದ್ರಣ್ಣ, ಶಿವಲಿಂಗಯ್ಯ ಇತರರು ಪಾಲ್ಗೊಂಡಿದ್ದರು. ದೇವನಹಳ್ಳಿ ತಾಲೂಕು ವಿಜಯಪುರದಲ್ಲಿ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಅನ್ನಪೂರ್ಣೇಶ್ವರಿ ಕಲ್ಯಾಣ ಮಂಟಪ ಉದ್ಘಾಟಿಸಿದರು. ಶಾಸಕ ನಾರಾಯಣಸ್ವಾಮಿ, ಎಂಎಲ್ಸಿ ಕಾಂತರಾಜ್ ಮತ್ತಿತರರು ಭಾಗಿಯಾಗಿದ್ದರು. ಬೆಂಗಳೂರು ಗ್ರಾಮಾಂತರ ದೇವನಹಳ್ಳಿ ತಾಲೂಕಿನ ವಿಜಯಪುರದಲ್ಲಿ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರವರು ಅನ್ನಪೂರ್ಣೇಶ್ವರಿ ಕಲ್ಯಾಣ ಮಂಟಪವನ್ನು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ದೇವೇಗೌಡರು ಮಾತನಾಡಿ, ರಾಜ್ಯದಲ್ಲಿ ಸಮ್ಮಿಶ್ರ ಸರ್ಕಾರ ಉತ್ತಮ ಆಡಳಿತ ನೀಡುತ್ತಿದ್ದು ಸರ್ಕಾರಕ್ಕೆ ಯಾವುದೇ ರೀತಿ ತೊಂದರೆಯಿಲ್ಲ, 5 ವರ್ಷ ಪೂರ್ಣ ಆಡಳಿತ ನೀಡುತ್ತದೆ ಎಂದರು. ಚಳ್ಳಕೆರೆ ಜೆಡಿಎಸ್ ಅಭ್ಯರ್ಥಿಯಾಗಿದ್ದ ರವೀಶ್ ಮಾತನಾಡಿ, ಗ್ರಾಮೀಣ ಭಾಗದಲ್ಲಿ ಉತ್ತಮ ಸೌಲಭ್ಯವಿರುವ ಕಲ್ಯಾಣ ಮಂಟಪವಿದ್ದು ಇದನ್ನು ಸದ್ಬಳಕೆ ಮಾಡಿಕೊಳ್ಳಬೇಕೆಂದು ಕೋರಿದರು. ಶಾಸಕ ನಾರಾಯಣಸ್ವಾಮಿ, ಎಂಎಲ್ಸಿ ಕಾಂತರಾಜ್, ಮಾಲೀಕ ಟಿಬಿ ಕೃಷ್ಣಪ್ಪ, ಗುತ್ತಿಗೆದಾರ ರವೀಶ್, ಪ್ರಶಾಂತ್, ವಿಜಯಪುರ ಮಾಜಿ ಅಧ್ಯಕ್ಷ ಅನ್ನಪೂರ್ಣಮ್ಮ, ತಾಲೂಕು ಜೆಡಿಎಸ್ ಕಾರ್ಯಾಧ್ಯಕ್ಷ ಆರ್ ಮುನೇಗೌಡ ಮತ್ತಿತರರು ಪಾಲ್ಗೊಂಡಿದ್ದರು. ಕುಣಿಗಲ್ನಲ್ಲಿ ವಿವಿಧ ಬೇಡಿಕೆಗಳನ್ನು ಈಡೇರಿಸಲು ಒತ್ತಾಯಿಸಿ ತಾಲೂಕಿನ ಗ್ರಾಮ ಪಂಚಾಯಿತಿ ನೌಕರರು ತಾಲೂಕು ಪಂಚಾಯಿತಿ ಮುಂಭಾಗ ಪ್ರತಿಭಟಿಸಿದರು. ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಒತ್ತಾಯಿಸಿ ಗ್ರಾಮ ಪಂಚಾಯಿತಿ ನೌಕರರು ಕುಣಿಗಲ್ ತಾಲೂಕು ಪಂಚಾಯಿತಿ ಕಚೇರಿ ಮುಂಭಾಗ ಪ್ರತಿಭಟನೆ ನಡೆಸಿದರು. ಕುಣಿಗಲ್ ತಾಲೂಕಿನ ಗ್ರಾಮ ಪಂಚಾಯಿತಿ ನೌಕರರ ಸಂಘದ ಅಧ್ಯಕ್ಷ ನಾಗೇಶ್ ಶ್ರೀನಿವಾಸ್ ನೇತೃತ್ವದಲ್ಲಿ ಗ್ರಾಮ ಪಂಚಾಯಿತಿ ನೌಕರರು ಜಮಾವಣೆಗೊಂಡು ತಾಲೂಕು ಪಂಚಾಯಿತಿ ಕಚೇರಿವರೆಗೆ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಿದರು. ಖಾಲಿ ಇರುವ ಬಿಲ್ ಕಲೆಕ್ಟರ್ ಹುದ್ದೆಗೆ ನೇಮಕ ಮಾಡಬೇಕು, ಪಂಚತಂತ್ರದಲ್ಲಿ ಅಳವಡಿಸಲು ಪಿಡಿಒ ಮತ್ತು ಇವರವರು ಕ್ರಮ ವಹಿಸಬೇಕೆಂದು ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಇವರವರಿಗೆ ಮನವಿ ಸಲ್ಲಿಸಿದರು. ಕಾರ್ಯದರ್ಶಿ ಗೋವಿಂದಯ್ಯ, ಖಜಾಂಚಿ ನಿಂಗಯ್ಯ, ಶಿವಕುಮಾರ್, ರಾಜ್ಕುಮಾರ್ ಮತ್ತಿತರರು ಪ್ರತಿಭಟನಾ ನೇತೃತ್ವ ವಹಿಸಿದರು. ಇಲ್ಲಿಗೆ ಇಡಿಜಿಟಲ್ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಹೆಚ್ಚಿನ ಮಾಹಿತಿಗಾಗಿ ವೀಕ್ಷಿಸಿ ಇಡಿಜಿಟಲ್.